ಕರಗವಾ ಏತ ನೀರಾವರಿ ಕುರಿತು ಸ್ಪಂದಿಸದ ಶಾಸಕ ಗಣೇಶ್ ಹುಕ್ಕೇರಿ ಹಾಗೂ ಸಂಸದ ಪ್ರಕಾಶ್ ಹುಕ್ಕೇರಿ ವಿರುದ್ಧ ಚಿಕ್ಕೋಡಿಯ ರೈತರು ಪ್ರತಿಭಟನೆ ನಡೆಸಿದರು. ಸುಳ್ಳು ಭರವಸೆಯ ಶಾಸಕರ ವಿರುದ್ಧ ಆಕ್ರೋಶಗೊಂಡ ರೈತರು ನಿನ್ನೆ ಸಂಜೆ ಬೆಳಗಾವಿ ವಿಜಯಪುರ ರಸ್ತೆ ಮಾರ್ಗವನ್ನು ಬಂದ್ ಮಾಡಿ ಘೋಷಣೆಗಳನ್ನು ಕೂಗಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಇದರ ಕುರಿತು ಕಳೆದ 4 ದಿನಗಳಿಂದ ಪಾದಯಾತ್ರೆ ಪ್ರಾರಂಭಿಸಿ ಸ್ಥಳೀಯ ಜನಪ್ರತಿನಿಧಿಗಳಿಗೆ ಮಾಹಿತಿ ನೀಡಿದ್ದರು. ಇದಕ್ಕೆ ಅವರು ಸ್ಪಂದಿಸದ ಕಾರಣ ರೈತರು ಉಗ್ರ ಹೋರಾಟ ನಡೆಸಿದರು. ನಂತರ ಘಟನೆಯ ಮಾಹಿತಿ ತಿಳಿದು ತಕ್ಷಣ ಸ್ಥಳಕ್ಕೆ ಧಾವಿಸಿದ ಚಿಕ್ಕೋಡಿ ತಹಶೀಲ್ದಾರ ಕುಲಕರ್ಣಿ ಹಾಗೂ ಪಿಎಸ್ಐ ಪೊಲೀಸ್ ಅಧಿಕಾರಿಗಳು ಬಂದು ಮನವಿ ಸ್ವೀಕರಿಸಿ ಕೆಲಸ ಮಾಡಿಸುವ ಭರವಸೆ ನೀಡಿ ವಾತಾವರಣ ತಿಳಿಗೊಳಿಸಿದರು. ನಾವು ಈ ಹೋರಾಟ ಯಶಸ್ವಿ ಆಗಿದೆ ಅಂತ ಅನ್ಕೋತೀವಿ. ಆದ್ರೆ ಇದು ಯಶಸ್ವಿ ಅಂತೇಳಿ ನನಗೆ ಅನಿಸ್ತಿಲ್ಲ. ಪಾದಯಾತ್ರೆ ಕಾರ್ಯಕ್ರಮ ಮುಗಿಸ್ಕೊಂಡಿವಿ, ಆಂಜನೇಯ ದರ್ಶನ ಮುಗಿಸ್ಕೊಂಡಿವಿ. ಇವ್ರು ಯಾರು ಬರಿಲ್ಪ ಅಂತ ಅಂದ್ಕೂಡ್ಲೆ ಜೈನಾಪುರ ಕ್ರಾಸ್ ರಸ್ತೆ ಮುಖ್ಯ ಹೆದ್ದಾರಿ ಬಂದ್ ಮಾಡಿ ಚಿಕ್ಕೋಡಿ ಬೈ ಎಲೆಕ್ಷನ್ ಅಲ್ಲಿ ನಾವು ಪಾದಯಾತ್ರೆ ಮೂಲಕ 4ನೇ ತಾರೀಕಿನಿಂದ ಜಾಗೂರಿಂದ ತೋರ್ನಳ್ಳಿಯವರಿಗೆ ಈ ಕರಗಾವ್ ನೀರಾವರಿ ಯೋಜನೆ ಸಾಲ ಮನ್ನಾ ಕೆರೆಗಳ ನೀರು ಕಾಣಿಸ್ತೀವಿ. ಪಾದಯಾತ್ರೆ ಕೊನೆ ಘಟ್ಟದ ಜನಪ್ರತಿನಿಧಿ ಅಧಿಕಾರಿಗಳು ಯಾರಾದರೂ ಸರ್ಕಾರಕ್ಕೆ ಯಾರೂ ಬರಲಿಲ್ಲ. ಬರದೇ ಇದ್ದ ಕಾರಣಕ್ಕೆ ನಾವು ರಸ್ತೆ ತೆರೆಯುವಂಥ ಕಾರ್ಯಕ್ರಮ ಹಾಕೋದಕ್ಕೆ ಮೊನ್ನೆ ಪಾಟೀಲ್ ಅವರೇ ನಿಮಗೇನಾದರೂ ಈ ಭಾಗದ ಜನರ ಬಗ್ಗೆ ಕರುಣೆ ಕಳಕಳಿ ಕಾಳಜಿ ಇತ್ತಂದ್ರೆ ಈ ಭಾಗದ ನೀರಾವರಿ ಯೋಜನೆಗೆ ಅಂಕಿತ ಹಾಕಿ, ಇಲ್ಲಂತಂದ್ರೆ ನಿಮಗೆ ಮಾನ ಮರ್ಯಾದೆ ಏನಾದರೂ ಇಲ್ಲ ಅಂತಂದ್ರೆ ಈ ಭಾಗಕ್ಕೆ ಮತ ಕೇಳಕ್ಕೆ ಬರಕ್ಕೆ ಹೋಗಬೇಕು.